ತರಕಾರಿ ಶಾಪಿಂಗ್ ಎಲ್ಲ ಮುಗೀತು. ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಇದು ದುಬೈ ಅಂತ. ಇದು ದುಬೈ ಅಲ್ಲ, ಇದು ಸಿಂಗಾಪುರ್. ಹಾಯ್, ವೆಲ್ಕಮ್ ಟು ಅವರ್ ನ್ಯೂ ವ್ಲಾಗ್. ನಮ್ಮದು AC ಸರ್ವಿಸ್ ನಡೀತಾ ಇದೆ. ಆ್ಯಕ್ಚುಲಿ AC ಸರ್ವಿಸ್ ಆಗೋವರೆಗೆ ನಾನು ಮಕ್ಕಳು ಕರ್ಕೊಂಡು ನನ್ನ ಫ್ರೆಂಡ್ ಮನೆಗೆ ಹೋಗ್ಬಿಟ್ಟು ಕಾಫಿ ಕುಡ್ಕೊಂಡು ಬರ್ತೀನಿ. ಫುಲ್ ಗಲಾಟೆ ಇದೆ. ಕಾಫಿ ತಂದಿದ್ದೀನಿ, ಟೇಸ್ಟ್ ನೋಡು ಬಾ ಅಂತ ಇನ್ವೈಟ್ ಮಾಡಿದ್ದೀನಿ. ನಾನು ಒಬ್ಬನೇ ಬಿಟ್ಟು ಹೋಗ್ತಾ ಇದ್ದಾಳೆ. ಸ್ವಲ್ಪ ಕಡಿಮೆ ಮಾಡಿಸೋಣ, ಅದೆಲ್ಲ ಏನಿಲ್ದೇನೆ. ಫುಲ್ಲು ಡೀಪ್ ಕ್ಲೀನಿಂಗ್ ಇವತ್ತು, ಯಾಕಂದರೆ ಒಂದು ಚೂರು ಬರ್ತಾ ಇರಲಿಲ್ಲ, ಕೂಲ್ ಹೋಗ್ತಾ ಇರಲಿಲ್ಲ. ಹಾಗಾಗಿ ಫುಲ್ ಕೆಮಿಕಲ್ ವಾಶ್ ಆ್ಯಂಡ್ ಎಲ್ಲ ಓಪನ್ ಮಾಡಿ ಕಂಪ್ರೆಸರ್ ಇದು ಫುಲ್ ಓಪನ್ ಆಗಿದೆ. ಇದು ಎಲ್ಲ ವೈರೆಲ್ಲ ಹಿಂಗೆ ಇದೆ. ಆಲ್ಮೋಸ್ಟ್ ಸಂಜೆ 5:30 ಆಗಿದೆ. ಇವತ್ತು ಪೂರ್ತಿ ಬೆಳಗಿಂದ ಒಂಥರ ಕೆಲಸಗಳು ಮನೆಯಲ್ಲಿ. ಏರ್ ಕಂಡೀಷ್ನರ್ ಎಲ್ಲ ಸರ್ವಿಸಿಂಗ್ ಎಲ್ಲ ಆಲ್ಮೋಸ್ಟ್ ಕೆಟ್ಟೋಗೋ ಸ್ಟೇಜಲ್ಲಿ ಇತ್ತು. ಸೊ ಎಲ್ಲ ಸರ್ವಿಸ್ ಮಾಡಿಸಿ, ಕೆಮಿಕಲ್ ವಾಶ್ ಮಾಡಿಸಿ, ಆ ಕಂಪ್ರೆಸರ್ ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ಮಾಡಿಸ್ತಾ ಇದ್ವಿ ಬೆಳಗಿಂದ. ಇವಾಗ ಮಕ್ಕಳು ಕೂಡ ಮಲಗಿದ್ರು. ಇವಾಗ ಅವಳು ಮಲಗಿದಾಳೆ, ಇನ್ನು ಇವನು ಇವಾಗ ಎದ್ದಿದ್ದಾನೆ. ವೆಕೇಷನ್ ಸ್ಟಾರ್ಟ್ ಆಗಿದೆ, ಅದಕ್ಕೆ ವೆಕೇಷನ್ಗೆ ಅವನಿಗೆ ಬುಲೆಟ್ ಟ್ರೈನ್ ಆಚೆ ಬಂದಿದೆ. ಸ್ಕೂಲ್ ಇದ್ದಾಗ ಒಳಗಡೆ ಇಟ್ಬಿಟ್ಟಿರ್ತೀವಿ. ಲಾಸ್ಟ್ ಇಯರ್ ತೆಕ್ಕೊಟ್ಟಿದ್ದು, ಇವಾಗ ಈ ವೆಕೇಷನ್ಗೆ ಮತ್ತೆ ಆಚೆ ತೆಗ್ದಿದ್ದೀವಿ. ಇವಾಗ ಹೊರಗಡೆ ಮಾರ್ಕೆಟ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತರಕಾರಿಗಳೆಲ್ಲ ತಗೊಬರೋಕ್ಕೆ. ಎಲ್ಲ ತರಕಾರಿ ಖಾಲಿ ಆಗಿದೆ ಪೂರ್ತಿ. ನಂದು ಫ್ರಿಜ್ ಎಲ್ಲ ಫುಲ್ ಖಾಲಿ ಹೊಡಿತಾ ಇದೆ. ಇದು ಅರ್ಧ ಕ್ಯಾಬೇಜ್ ಬಿಟ್ಟರೆ ಇನ್ನೇನೂ ಇಲ್ಲ, ಪೂರ್ತಿ ಖಾಲಿ. ಇದು ಎಳ್ನೀರು ತೊಗೊಂಡು ಬಂದಿದ್ದೆ ಬೆಳಗ್ಗೆ. ವಾಕಿಂಗ್ ಹೋಗಿದ್ವಿ. ವಾಕಿಂಗ್ ಇವಾಗ ಎವ್ರಿ ವೀಕೆಂಡ್ ಒಂದು ದಿನ ಅರ್ಲಿ ಮಾರ್ನಿಂಗ್ ವಾಕ್ ಮಿಸ್ ಮಾಡ್ತಾ ಇಲ್ಲ. 3 ವೀಕ್ಸ್ ಕಂಟಿನ್ಯೂಸ್ ಹೋಗಿ ಬಂದ್ವಿ. ಚೆನ್ನಾಗಿ ಅನಿಸ್ತಾ ಇದೆ, ನಿಲ್ಸೋಕ್ಕೆ ಮನಸ್ಸಿಲ್ಲ. ಹೋಗೋಣ ಅಂತ ಅಂದ್ಕೊಂಡು. ಬೀಚ್ ವಾಕ್ದು ವಿಡಿಯೋ ಆಲ್ರೆಡಿ ಇದೆ, ನೋಡಿಲ್ಲ ಅಂತಂದರೆ ನೋಡಿ, ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಬರೋ ಸೌಂಡ್ ಕೇಳಿಸ್ತಾ ಇದೆ. ಎದ್ದು ಬಂತು. ಹಾಯ್, ಇದಾಯ್ತಾ ಚಿನ್ನಿ? ಆಲ್ರೆಡಿ ಅಣ್ಣ ನೋಡ್ಕೊಂಡು ಹೋಗ್ತಾ ಇದೆ. ಎಲ್ಲಿ ಅಣ್ಣ? ಓ ಅಣ್ಣ ಪಾಟಿ. ಮತ್ತೆ ಡ್ಯಾಡಿ ಮತ್ತೆ ನೀನು ಕುತ್ಕೊಂಡು ಎಲ್ಲಾನು ಜೋಡಿಸಿ, ಆಯ್ತಾ? ಮತ್ತೆ ಯಾಕೆ ಮಲಗಿಸ್ಬಿಡ್ತೀಯ? ಹೋಗ್ಬಾರ್ದು ಅಂತನಾ? ವಾಕ್ ಹೋಗೋದಕ್ಕೆ ಒನ್ ಆಫ್ ದ ಮೇನ್ ರೀಸನ್ ಇದು ಎಳ್ನೀರು ತರೋದಕ್ಕೆ. ಅಲ್ಲಿ ಒಳ್ಳೆ ಎಳ್ನೀರು ಸಿಗುತ್ತೆ, ಚೆನ್ನಾಗಿರುತ್ತೆ. ಮತ್ತೆ ಗಂಜಿನೂ ತೆಗೆದು ಹಾಕ್ಕೊಡ್ತಾರೆ, ಅದು ಇದ್ರೊಳಗಡೆನೆ. ಅದಕ್ಕೆ ಹೋಗೋದು. ರೇಟಾ? 2.80, 3 ಆಲ್ಮೋಸ್ಟ್ 150 ರೂಪಾಯಿ. 150 ರೂಪಾಯಿ. ಹಾಂ, ಅಂದರೆ ನಾವು ಹಂಗೆ ತಗೊಂಡು ಬಂದರೆ ಇನ್ನೊಂದು ಸ್ವಲ್ಪ ಕಮ್ಮಿ ಆಗುತ್ತೆ, ಒಂದು 20 ರೂಪಾಯಿ ಕಮ್ಮಿ ಆಗುತ್ತೆ. ಇದಕ್ಕೆ ಅವ್ರು ಕೊಚ್ಚಿ ಇದಕ್ಕೆ ಹಾಕ್ಕೊಟ್ರೆ 150 ರೂಪಾಯಿ. ಹೊರಟ್ವಿ ಮಾರ್ಕೆಟ್ಗೆ. ಸ್ವಲ್ಪ ದೂರ ವಾಕ್ ಇದು. ನಾನು ಆಲ್ರೆಡಿ ಬೆಳಗ್ಗೆ ಒಂದು 17,000 ಸ್ಟೆಪ್ಸ್ ನಡೆದಿದ್ದೀನಿ. ಇವಾಗ ಒಂದು 5,000 ಸ್ಟೆಪ್ಸ್. ಹಿಂದಿನ ವ್ಲಾಗಲ್ಲಿ ನಂದು ಬರ್ಡೇ ವಿಶಸ್ ತುಂಬ ಜನ ಹೇಳಿದ್ರಿ. ಎಲ್ಲರಿಗೂ ಆಲ್ಮೋಸ್ಟ್ ರಿಪ್ಲೈ ಮಾಡಿದ್ದೀನಿ. ಥ್ಯಾಂಕ್ ಯು ಸೋ ಮಚ್. ನಮ್ದು ಹಿಂದಿನ ವ್ಲಾಗ್ ನೋಡಿಲ್ಲ ಅಂತ ಅಂದರೆ ನೋಡಿ. ಬುದ್ಧ ಟೆಂಪಲ್ದು ಚೆನ್ನಾಗಿದೆ, ಮ್ಯೂಸಿಯಂ ಎಲ್ಲ ಇದೆ. ಫುಲ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಇನ್ನೊಂದು MRT ಲೈನ್ ಜಾಯಿನ್ ಮಾಡೋಕ್ಕೆ. ಫ್ಲೈಓವರ್ ಮಾತ್ರನಾ? ಬ್ರೌನ್ ಲೈನ್ ಬರಲ್ಲ? ನಾನು ಬ್ರೌನ್ ಲೈನ್ ಬರುತ್ತೆ ಅಂತ ಅನ್ಕೊಂಡಿದ್ದೆ. ಇಲ್ಲೊಂದು ಪಾಪಣ ಮುಳ್ಳಿರುತ್ತೆ, ಮುಳ್ಳು ಚುಚ್ಬಿಟ್ರೆ ಮುಟ್ಬೇಡ. ಇಲ್ಲಿಂದ ಒಬ್ರು ಇಳ್ದೋದ್ರು. ಇವಾಗ ಯಾರೋ ಇಲ್ಲಿಂದನೇ ಶಾರ್ಟ್ ಕಟ್ ಮಾಡ್ಕೊಬಿಟ್ಟಿದ್ದಾರೆ ಕಾಲ್ ದಾರಿ. ನಾವು ಆ ಕಡೆಯಿಂದ ಮೆಟ್ಲು ಇಳ್ದು ಒಳಗಡೆ ಹೋಗ್ಬೇಕು. ನಾವು ಇಳಿಯೋ ಜಾಗ ಬಂತು. ನಾವು ಇಷ್ಟುದ್ದ ಇಳ್ಕೊಂಡು ಹೋಗ್ಬೇಕು. ಸ್ಟ್ರಾಲರ್ ಇರಲಿಲ್ಲ ಅಂತ ಅಂದಿದ್ರೆ ಅವ್ರು ಸಖತ್ತಾಗಿ ಇಳಿಸ್ತಾ ಇದ್ದಾರೆ. ಶೂಸ್ನೆಲ್ಲ ಕೈಯಲ್ಲೇ ಹಿಡ್ಕೊಂಡು ಇಳಿದ್ಲು, ಹಾಕೊಳ್ಳಲ್ವಂತೆ. ಅಶ್ವಿನ್ ಸ್ಟ್ರಾಲರ್ ತಗೊಂಡು ಬರ್ತಾ ಇದ್ದಾನೆ. ಈಸಿನಾ? ಏನಾದ್ರು ಏರು ಉಸಿರು ಬಿಡ್ತಾ ಇದೀನಾ? ಏನಿಲ್ಲ, ಆರಾಮಾಗಿ. ಎಲ್ಲ ಜಿಮ್ ಬಾಡಿ ಮಾ. ಏನ? ಎಲ್ಲ ಜಿಮ್ ಬಾಡಿ, ಜಿಮ್ ನೋಡಿ ಬಾಡಿ. ನಾವು ಅವಾಗ ಒಂದ್ಸಲಿ ಬಂದಿದ್ವಿ, ರಾನಿಲ್ ಒಬ್ಬನೇ ಇದ್ದಾಗ. ಅವ್ನ ಸಿಂಗಲ್ ಸ್ಟ್ರಾಲರ್ ಎತ್ಕೊಂಡು. ಇವಾಗ ಡಬಲ್. ತುಂಬ ಜನ ಇನ್ನೂ ಸ್ವಲ್ಪ ಜನ ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ, ಇದು ದುಬೈ ಅಂತ. ಇದು ದುಬೈ ಅಲ್ಲ, ಇದು ಸಿಂಗಾಪುರ್. ಆಮೇಲೆ ಎಷ್ಟೊಂದು ಜನ ಕಮೆಂಟ್ಸ್ ಕೂಡ ಮಾಡ್ತಾ ಇರ್ತಾರೆ, ಯಾಕೆ ನೀವು ಕಾರ್ ತೊಗೊಳ್ಳಲ್ಲ, ಎಲ್ಲ ಕಡೆ ನಡ್ಕೊಂಡು ಓಡಾಡ್ತಾ ಇರ್ತೀರಾ, ಬಸ್ಸಲ್ಲಿ ಓಡಾಡ್ತಾ ಇರ್ತೀರಾ ಅಂತ. ಸಿಂಗಾಪುರಲ್ಲಿ ಕಾರ್ ತೊಗೊಳ್ಳೋದು ಬಹಳ ಕಾಸ್ಟ್ಲಿ.
ಈಗ ಮೈಸೂರು ಬೆಂಗಳೂರಲ್ಲೆಲ್ಲ ಮರ್ಸಿಡೀಸ್ ಬೆನ್ಸ್ ಆಡಿ ಈ ಥರ ಇಟ್ಟಿರ್ತಾರಲ್ಲ ಅವ್ರುಗಳು ಅಂಥವ್ರು ಇಲ್ಲಿ ಕಾರ್ ತಗೋಬೋದು. ಸೊ ಆ ಲೆವೆಲ್ ರಿಚ್ನೆಸ್ ರಿಲೇಟ್ ಮಾಡ್ಕೊಳ್ಳಿ. ಅಂದ್ರೆ ಅಲ್ಲಿ ಬೆನ್ಸ್ ಇಟ್ಕೊಂಡಿರೋರು ಇಲ್ಲಿ ಒಂದು ಸಿಂಪಲ್ ಕಾರ್ ತಗೋಬಹುದು. ಅಷ್ಟು ಕಾಸ್ಟ್ಲಿ ಇರುತ್ತೆ. ಒಂದು ಸ್ವಿಫ್ಟ್ ಎಷ್ಟಾಗತ್ತೆ? ಒಂದು 50-60 lakhs ಆಗುತ್ತೆ. ಒಂದು ಸ್ವಿಫ್ಟ್ಗೆ ಬಂದ್ಬಿಡುತ್ತೆ. ಇದೇನೆ ನಾವು ಬರ್ಬೇಕಾಗಿದ್ದು ಮಾರ್ಕೆಟ್. ಮಾಲ್ ಕಲ್ಚರ್ ಬಿಟ್ಟು ಲೋಕಲ್ ಶಾಪ್ಸ್ ಇರುತ್ತಲ್ಲ ಆ ಥರ ಇಲ್ಲಿ ಎಲ್ಲ ಮಾರ್ಕೆಟ್, ಸಣ್ಣ ಸಣ್ಣ ಅಂಗಡಿಗಳು. ಇದು ನಿಂದೇನಾ? ಇದು ಮೂರಾ? ಬೆಳಗ್ಗೆ ಬರ್ಬೇಕಂತೆ ಇಲ್ಲಿಗೆ, ಬೆಳಗ್ಗೆ ಟೈಮ್ ಬರ್ಬೇಕಂತೆ, ಅವಾಗ ಫ್ರೆಶ್ ಆಗಿ ಬಂದಿರುತ್ತೆ. ಸೊ ಬೇಸಿಕಲಿ ಇದು 8 ಮಾರ್ಕೆಟ್ ಅಂತ ಒಂಥರ ಎಲ್ಲ ಸಿಗುತ್ತೆ. ಇಲ್ಲಿ ಮೇಲ್ಗಡೆ HDB ಮನೆಗಳು. HDB ಮನೆಗಳು ಅಂದರೆ ಗೌರ್ಮೆಂಟ್ ಮನೆಗಳು. ಅದ್ರ ಕೆಳಗಡೆ ಈ ಥರ ಕಾಂಪ್ಲೆಕ್ಸ್ ಥರ ಫುಲ್ಲೆಲ್ಲ ಇರುತ್ತೆ. ಹೋಟೆಲ್ಸ್, ಆಮೇಲೆ ಕಟಿಂಗ್ ಶಾಪ್, ಡೆಂಟಿಸ್ಟ್, ಬಟ್ಟೆ ಅಂಗಡಿ. ವಾಟರ್ ಮೆಲನ್ ಅಲ್ಲ ರಾನಿಲ್, ಅದು ಬಾಳೆ ಹೂವು, ಅರಿಶಿಣದ ಎಲೆ, ಹಲಸಿನಕಾಯಿ, ಬಾಳೆ ಎಲೆ, ಈ ಥರದ್ದೆಲ್ಲ ಸಿಗುತ್ತೆ. ಒಂಥರ ಎಲ್ಲ ಮಲೇಷ್ಯಾದಿಂದ ಬರೋದು ಅನ್ಸುತ್ತೆ. ಆ್ಯಕ್ಚುಲಿ ಇದು ಮಾರ್ಕೆಟ್ ತುಂಬ ಅಂದರೆ ತುಂಬ ದೊಡ್ಡದು. ಇಲ್ಲಿ ನಾನು ನಮ್ಮ ಪಾಪುಗಳಿಗೆ ರೆಸ್ಟ್ ರೂಮ್ ಹುಡುಕ್ತಾ ಇದ್ದೀನಿ, ಎಲ್ಲಿ ಸಿಗುತ್ತೆ ಅಂತ. ಇದೆಯೋ ಇಲ್ವೋ ಅಂತಲೂ ಗೊತ್ತಿಲ್ಲ ರೆಸ್ಟ್ ರೂಮ್. ಆಯಿತಾ? ನಮ್ಮದು ಸ್ಟ್ರಾಲರ್ದು ಯೂಸ್ ಏನಂತಂದರೆ ಪಾಪುಗಳ ಜೊತೆಗೆ ಇದನ್ನು ಹಾಕೊಬೋದು. ಇಷ್ಟೆಲ್ಲ ಸಾಕಾಗಲ್ಲ ನನಗೆ, ಕೈ ತುಂಬ ಬೇಕು ನನಗೆ. ತರಕಾರಿ ಶಾಪಿಂಗ್ ಎಲ್ಲ ಮುಗೀತು. ಅಂತೂ ಫ್ರಿಡ್ಜ್ ಅಂತೂ ತುಂಬುತ್ತೆ. ಮನೆಗೆ ಹೊರಟ್ವಿ ಇವಾಗ. ಫ್ರಿಡ್ಜಿಗೆ ಜಾಗ ಇರಲ್ಲ. ಇಲ್ಲಿ ಪೇಪರ್ನ ಸುಡ್ತಾ ಇದ್ದಾರೆ ನೋಡಿ. ಕಾರ್, ಮನೆ, ತಿಂಡಿಗಳು, ಈ ಥರ ಏನೇನೋ ಪ್ರಿಂಟ್ ಆಗಿರುತ್ತೆ ಆ ಪೇಪರ್ಲಿ. ಜಾಸ್ ಪೇಪರ್ ಅಂತ ಕರೀತಾರೆ ಅದನ್ನ. ಇದನ್ನ ಸುಟ್ಟರೆ ದೇವ್ರಿಗೆ, ಆ್ಯನ್ಸಿಸ್ಟರ್ಗಳಿಗೆ ಅದೆಲ್ಲ ತಲುಪುತ್ತೆ ಅಂತ ಒಂಥರ ನಂಬ್ತಾರೆ ಇಲ್ಲಿ ಜನ. ಸುಡೋಕ್ಕೆ ಅಂತಲೇ ಈ ಥರ ಬಿನ್ಗಳು ಇಟ್ಟಿರ್ತಾರೆ ಸುಮಾರು ಕಡೆ. ಸೇಫ್ಟಿ ಆಗೂ ಇರುತ್ತೆ, ಕ್ಲೀನಾಗೂ ಇರುತ್ತೆ. ಸ್ವಲ್ಪ ರೆಸ್ಟಿಂಗ್ ಟೈಮ್ ಇವಾಗ. ಚಿಪ್ಸ್ ಟೈಮಾ? ಅಶ್ವಿನ್ ಚಿಪ್ಸ್ ತಿನ್ನಲಿ. ಮಕ್ಳುಗಳು ಸ್ವಲ್ಪ ಹೊತ್ತು ಆಟ ಆಡ್ಕೋತಾರೆ. ಇವರು ಇಳದೇ ಇಲ್ಲ ಸ್ಟ್ರಾಲರಿಂದ ಆವಾಗ್ಲಿಂದ. ಇದೆಲ್ಲ ಗೌರ್ಮೆಂಟ್ ಅಪಾರ್ಟ್ಮೆಂಟ್ಗಳು, ಅದರಲ್ಲೇ ಈ ಥರ ಎಲ್ಲ ಫೆಸಿಲಿಟೀಸ್ ಇರುತ್ತೆ. ಓಪನ್ ಜಿಮ್ ಇರುತ್ತೆ. ಸೊ ಬೇಸಿಕಲಿ ಎಲ್ಲ ಏಜ್ ಅವ್ರೂ ಯೂಸ್ ಮಾಡ್ಕೋಬೇಕು ಆ ಥರ ಕನ್ಸ್ಟ್ರಕ್ಟ್ ಮಾಡಿರ್ತಾರೆ. ಹಾಗೆ ಜನಗಳೂ ಮೇಂಟೈನ್ ಮಾಡಿರ್ತಾರೆ. ಎಲ್ಲೂ ಒಂದು ಕಡೆ ಏನು ಕಸಗಳು ಹಾಕಲ್ಲ. ಈ ಎಲೆ ಉದುರಿರೋದು ಬಿಟ್ಟರೆ ಯಾರು ಒಂದು ಪ್ಲಾಸ್ಟಿಕ್ ಕವರ್ ಕೂಡ ಹಾಕಿರಲ್ಲ. ಈ ಜಾಗ ಏನಾದರೂ ಮದುವೆಗಳಿಗೆ ಯುಟಿಲೈಸ್ ಮಾಡ್ಕೋತಾರೆ ಅಲ್ವಾ, ಇಲ್ಲೇ ಮದುವೆ ಮಾಡ್ತಾರೆ. ಇಷ್ಟರಲ್ಲೇ ಮದುವೆ ಮಾಡ್ತಾರೆ. ಒಂದು 10 ಟೇಬಲ್ ಹಾಕ್ತಾರೆ ಊಟಕ್ಕೆ. ಹುಡುಗ ಹುಡುಗಿ ರಿಸೆಪ್ಷನ್ಗೆ ನಿಲ್ಸಿರ್ತಾರೆ. ಫುಲ್ ಡೆಕೋರೇಟ್ ಮಾಡಿರ್ತಾರೆ. ಒಂದು ಕಡೆ ಎಲ್ಲ ಊಟಗಳು ಅರೇಂಜ್ ಮಾಡಿರ್ತಾರೆ. ಹಂಗೆ ನೀಟ್ ಮಾಡ್ಬಿಟ್ಟು ಹೋಗ್ತಾರೆ ಅವರೇನೆ. ಚೆನ್ನಾಗಿರುತ್ತೆ. ನಾವು 1-2-3 ನೋಡಿದ್ದೀವಿ ಆ ಥರ. ಕ್ಯಾಟ್ ಓಡೋಗ್ತಾ ಇದೆ. ಇನ್ನು ಇಷ್ಟು ಬಂದು ಮತ್ತೆ ಅದೇ ಥರ ಇನ್ನು ಅಲ್ಲಿ ಹೋಗ್ಬೇಕು. ಮಕ್ಳು ಹತ್ತಿ ಇಳಿತಾ ಇದ್ದಾರೆ. ಇವರು ನಾವು ಇಳಿಬೇಕಾದ್ರೂ ಇದ್ರು ಓದ್ತಾ ಇದ್ದಾರೆ ಅವಾಗ್ಲಿಂದ ಏನೋ ಡೀಪಾಗಿ. ಇಷ್ಟು ಕಷ್ಟ ಪಟ್ಕೊಂಡು ಹತ್ತಾ ಇರೋದು ನೋಡಿ. ನಮ್ಮ ಜಿಮ್ ನೋಡಿ ಬಾಡಿ. ಈಸಿ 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 ಅಪ್ಪ, ಈಸಿ. ತಗೊಂಡು ಬಂದಿರೋದು ನಾನು ಅರ್ಧ. ಇಲ್ಲಿ ಇಲ್ಲೊಂದೇ ಒಂದು ಕವರ್. ಎಷ್ಟಿದೆ? ಬರೀ ಚಿಪ್ಸ್ ಪ್ಯಾಕೆಟ್, ಹೀರೆಕಾಯಿ ಇರೋ ಕವರ್. ಮನೆಗೆ ಬಂದ್ವಿ. ನಮ್ದು ಫ್ರಿಡ್ಜ್ ಫುಲ್ ಖಾಲಿ ಇತ್ತಲ್ವಾ, ಎಲ್ಲ ಇವಾಗ ಫಿಲ್ ಆಯ್ತು. ಬರೋ ತರಕಾರಿ ಎಲ್ಲ ತಗೊಂಡಿದ್ದೀನಿ. ಏನು ಮಾಡ್ತೀನೋ ಗೊತ್ತಿಲ್ಲ ಇದರಲ್ಲಿ. ಏನಕ್ಕೆ ಇಷ್ಟು ತಗೊಂಡೆ ಅಂತಾನೂ ಗೊತ್ತಿಲ್ಲ. ಸುಮ್ಮನೆ ನೋಡಿದೆ ಎಲ್ಲ ತಗೋಬಿಟ್ಟೆ. ಇದಂತೂ ಯಾವಾಗಲೂ ತಗೋತಾ ಇರಲಿಲ್ಲ ಈ ಥರ ಫುಲ್ಲು. ನಮ್ಮ ರಾನಿಲ್ದು ಮೆಟ್ರೋ ರೆಡಿ ಆಗಿದೆ. ಇದು ಬುಲೆಟ್ ಟ್ರೈನ್ ರೆಡಿ ಆಗಿದೆ. ಪೂರ್ತಿ ಮನೆಗೆ ತುಂಬ ಕವರ್ಸ್.
ಕರೆಕ್ಟಾಗಿ ಆನ್ ಮಾಡು. ಟ್ರ್ಯಾಕಿಂದ ಆಚೆ ಔಟ್ ಆಗ್ತಾ ಇದೆಯಲ್ವಾ, ಕರೆಕ್ಟಾಗಿ ಆನ್ ಮಾಡು. ಇದು ಸ್ಟೇಷನ್ ಅದು. ರೆಡ್ ಲೈಟ್ ಇದೆಯಲ್ಲ ಸ್ಟೇಷನ್ ಅಲ್ಲಿ, ರೆಡ್ ಲೈಟ್ ಇದೆ ನೋಡಿ, ಕಡೆ ತೋರಿಸು. ಇಲ್ಲಿ ರೆಡ್ ಲೈಟ್ ಇದೆ. ಎಲ್ಲಿ? ಓ, ಇದು ಆನ್ ಆಗುತ್ತೆ, ಸಿಗ್ನಲ್ ಬೇರೆ ಬರುತ್ತೆ. ಕ್ರಾಸ್ ಓವರ್ಗೆ ಒಂದು ಟ್ರ್ಯಾಕ್ ಇರುತ್ತಲ್ವಾ, ಕ್ರಾಸ್ ಓವರ್ಗೆ ಒಂದು ಟ್ರ್ಯಾಕ್ ಇರುತ್ತೆ. ಸೂಪರ್ ಪಾಪಣಿ, ಖುಷಿ. ಓಕೆ, ಅಂತೂ ಇಂತೂ ಊಟನೂ ರೆಡಿ ಆಯಿತು. ಪುಳಿಯೋಗರೆ. ಪ್ರೀತಿ ಇವತ್ತು ತರಕಾರಿ ತಂದಿರೋದು ಆ್ಯಕ್ಚುಲಿ ಹೋಟೆಲ್ ತರ್ತಾರಲ್ಲ ಹಂಗೆ ತರಕಾರಿ ತಂದಿರೋದು, ಆದರೆ ಮಾಡಿರೋದು ನೋಡಿದ್ರೆ ಪುಳಿಯೋಗರೆ. ಅನ್ನ ನಾನು ಮುಂಚೆನೆ ಮಾಡಿ ಇಟ್ಬಿಟ್ಟೋಗಿದ್ದೆ, ಬಟ್ ಈ ಪುಳಿಯೋಗರೆಗೂ ಕ್ಯಾರೆಟ್ ಹಾಕಿದ್ದೀನಿ. ಕ್ಯಾರೆಟ್ ಎಲ್ಲ ಗೊತ್ತಾಗಲ್ಲ ನಿಮ್ಗೆ, ಇವಾಗ ಹೇಳ್ಬಿಟ್ಟು ನೋಡ್ತೀನಿ, ಟೇಸ್ಟ್ ನೋಡ್ತೀನಿ. ಒಂದ್ 2-3 ಸಲಿಂದ. ಇದು ಆಂಧ್ರದೊಂದು ಫ್ರೆಂಡ್ ಇದ್ದಾಳೆ, ಅವಳು ಕ್ಯಾರೆಟ್ ಹಾಕ್ತಾಳೆ ಪುಳಿಯೋಗರೆಗೆ. ಸೊ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಕೇಳಿರ್ಲಿಲ್ಲ. ನೋಡೋಣ ಹೆಂಗಿರುತ್ತೆ ಅಂತ. ಸೊ ಇವತ್ತು ವೆರಿ ವೆರಿ ಸಿಂಪಲ್ ವ್ಲಾಗ್ ಆಗಿತ್ತು. ಹೋಪ್ಫುಲಿ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಂತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಚಾನಲ್ಗೆ, ಫ್ರೆಂಡ್ಸ್ ಫ್ಯಾಮಿಲೀಸ್ಗೆಲ್ಲ ಶೇರ್ ಮಾಡ್ತಾ ಇರಿ. ಸಿ ಯು ಇನ್ ಮೈ ನೆಕ್ಸ್ಟ್ ವ್ಲಾಗ್.